Praise the Lord. Hallelujah. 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 Shall we give God and our loving Jesus the best praises you can give? Na preeti swanta Yesu Swamige eshtu gattiyagi stotra helalike sadhyavagutho ashtu gattiyagi devarige stotra helona. Turn to somebody and say, God loves you so much that you can't even comprehend. ಪಕ್ಕದಲ್ಲಿ ನೋಡಿ ಈ ರೀತಿ ಹೇಳ್ರಿ, ದೇವರು ನಿಮ್ಮನ್ನ ಹೋಲಿಸ್ಲಿಕ್ಕೆ ಸಾಧ್ಯವಾದಂತ ರೀತಿಯಲ್ಲಿ ದೇವರು ನಿಮ್ಮನ್ನ ಬಹಳವಾಗಿ ಪ್ರೀತಿಸ್ತಾನೆ. ಪ್ಲೀಸ್ ಬಿ ಸೀಟೆಡ್. ದಯವಿಟ್ಟು ಕುಳಿತುಕೊಳ್ಳ್ರಿ. 1 Samuel chapter 7, 1 Samuel 7 verse 12, 12ನೇ ವಚನ. Then Samuel took a stone and set up between Mizpah and Shen and called his name Ebenezer, saying, thus far the Lord has helped us. Anantara Samuelanu Mizpegu Shenigu madhyadalli ondu kallannu nilisi Yehovanu illivaregu namage sahaya madidenendu heli adike Ebenezer emdu hesarittanu. February has been declared, and we want to declare February as a month where the Lord is Ebenezer to us. The Lord has helped us so far, and the Lord will continue to help us. ಈ ಫೆಬ್ರವರಿ ತಿಂಗಳು ಆಗಲೇ ಘೋಷಿಸಲ್ಪಟ್ಟಿದೆ. ಈ ಫೆಬ್ರವರಿ ತಿಂಗಳ ವಾಗ್ದಾನ ಎನ್ನುವುದು, ಈ ತಿಂಗಳು ದೇವರು ನಮಗೆ ಎಬಿನೇಜರ್ ಆಗಿದ್ದಾನೆ. ಇದುವರೆಗೂ ದೇವರು ನಮ್ಮನ್ನು ನಡೆಸಿದ್ದಾನೆ. ಇನ್ನು ಮುಂದೆಯೂ ತಿಂಗಳು ದೇವರು ನಮ್ಮನ್ನು ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. Those of you who believe that this is true, this prophetic word is true, put your hands together, give him some praise. ಈ ಪ್ರವಾದನೆ ಮಾತುಗಳು ಸತ್ಯವಾದುದು ಅಂತ ನಂಬುವರು ಮಾತ್ರ ಎರಡು ಕೈಗಳನ್ನು ಎಷ್ಟು ಗಟ್ಟಿಯಾಗಿ ತಟ್ಟಿ ದೇವರಿಗೆ ಸ್ತೋತ್ರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಗಟ್ಟಿಯಾಗಿ ದೇವರಿಗೆ ಸ್ತೋತ್ರ ಮಾಡೋಣ. The Bible says, then Samuel took a stone. ಅಲ್ಲಿ ದೇವರ ವಾಕ್ಯದಲ್ಲಿ ಗಮನಿಸ್ತೇವೆ, ಅನಂತರ ಸಾಮುವೆಲನು ಒಂದು ಕಲ್ಲನ್ನು ನಿಲ್ಲಿಸಿ. And I want to talk first of all about this stone. ಮೊದಲನೇದಾಗಿ ಈ ಕಲ್ಲಿನ ಕುರಿತಾಗಿ ನಾನು ಮಾತನಾಡಲಿಕ್ಕೆ ಬಯಸುತ್ತೇನೆ. The Bible says that Samuel took the stone. ದೇವರ ವಾಕ್ಯ ಹೇಳುತ್ತದೆ ಸಾಮುವೆಲನು ಒಂದು ಕಲ್ಲನ್ನು ತೆಗೆದುಕೊಂಡನು ಎಂಬುದಾಗಿ. And I remember that the New Testament talks about a living stone. Vasa vadambidike maatanaduttade jeeva ullanta kallina kurutagi. And let's take that verse in 1 Peter chapter 2 verse 4. Aa vachanavanna ondu petrana barada patrike ondane eradane adhyayada 4ne vachanadalli naavu nodone. Peter was called, the Lord called him that you are Peter, and on this rock I will build my church. ಕರ್ತನಾದಂತ ದೇವರು ಪೇತ್ರನನ್ನು ನೋಡಿ ಈ ರೀತಿ ಹೇಳಿದನು, ನೀನು ಬಂಡಿಯಾಗಿದ್ದಿ, ನಿನ್ನ ಮೇಲೆ ನನ್ನ ಸಭೆಯನ್ನು ಕಟ್ಟುತ್ತೇನೆ ಎಂಬುದಾಗಿ. So Peter had a special liking to the word stone. ಪೇತ್ರನು ಆತನಿಗೆ ವಿಶೇಷವಾಗಿ ಬಂಡೆ ಎನ್ನುವಂತ ಪದ ಆತನಿಗೆ ಬಹಳ ಇಷ್ಟಕರವಾದದ್ದು. 1 Peter 2:4 says, coming to him as to a living stone, rejected indeed by men, but chosen by God and precious. ಒಂದು ಪೇತ್ರನು 2:4 ಈ ರೀತಿಯಾಗಿ ಹೇಳುತ್ತದೆ, ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರು, ದೇವರು ಅದನ್ನು ಆಯಲ್ಪಟ್ಟದ್ದು, ಮಾನ್ಯವಾದದ್ದು ಎಂದು ಎಣಿಸಿದನು. ಬಿಕಾಸ್ ಯು ಕ್ಯಾನ್ ಕಮ್ ಟು ದಿಸ್ ಪರ್ಟಿಕ್ಯುಲರ್ ಸ್ಟೋನ್, ನೀವು ಈ ವಿಶೇಷವಾದಂತ ಕಲ್ಲಿನ ಬಳಿಗೆ ನೀವು ಬರಬಹುದು. ದಿಸ್ ಇಸ್ ದ ಕಾರ್ನರ್ ಸ್ಟೋನ್, ಇದು ಒಂದು ಮೂಲೆ ಕಲ್ಲಾಗಿರುತ್ತದೆ. ಅಂಡ್ ದಿ ಸ್ಟೋನ್ ಇಸ್ ಜೀಸಸ್, ಈ ಮೂಲೆ ಕಲ್ಲೇ ಯೇಸು ಕ್ರಿಸ್ತನಾಗಿದ್ದಾನೆ. But there's something special about him. Adre aatana kurtagi eno ondu visheshate untu. Anybody rejected in life can come to him. Ji jeevitadalli nirakarisalpattanta vyaktigalu ee Yesu Swami belige barlikke sadhya. Anybody rejected by men, manushyarinda nirakarisalpattavaru, rejected by others, mattobarinda nirakarisalpattavaru, people who have been refused to be loved, preetisuvudakkagi nirakarisalpattavaru, they can come to Jesus. Avaru Yesuvina balige barabodu. Jesus will never reject them. Yesu ondu kaaladalli avarannu tiraskara maduvudilla. Not only will accept them, avarannu angikarisuvudu maatravallade, he will consider them as a precious stone. Avaranna visheshavada amulyavada kallagi avaru enisalpaduttare. There are different kinds of stones. Vividha vividha reetiyadanta kallagalu untu.
If you go to the olden times, when you go to a toilet, there are stones where you clean your legs. ನೀವು ಹಳೆ ಕಾಲದಲ್ಲಿ ನೀವು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಆ ಶೌಚಾಲಯದ ಮುಂಭಾಗದಲ್ಲಿ ಕಲ್ಲುಗಳಿರ್ತದೆ, ಅಲ್ಲಿ ನಿಮ್ಮ ಕಾಲುಗಳನ್ನು ಉಜ್ಜಬಹುದಾಗಿತ್ತು. There are other stones little kept higher, that's where you wash the clothes. ಇನ್ನ ಕೆಲವೊಂದು ಕಲ್ಲುಗಳಿರ್ತದೆ ಸ್ವಲ್ಪ ಎತ್ತರವಾಗಿರ್ತದೆ, ಅದು ಬಟ್ಟೆ ಒಗೆಯುವುದಕ್ಕುಳ್ಳಂತ ಕಲ್ಲುಗಳು. There are some stones the car should not go back, so they keep the stone under the tire. Inna kelavond kallugal irthade car hindakke barabardu anta heli adakke tadiyagi nilisuvadakke upayogisalpaduva kallugalu untu. But there are also precious stones known as diamonds and emeralds. Ade riti visheshavadanta kallugalu untu adana muttu ratna vajragalu endu kariyalpadutare. These stones you don't keep them in the toilet. Aa kallugalanna na onda kaldalli sauchalyadalli idodilla. These stones you don't use to wash. ಆ ಕಲ್ಲುಗಳ ಮುಖಾಂತರವಾಗಿ ನಾ ಬಟ್ಟೆಯನ್ನು ಒಗೆಯೋದಕ್ಕೆ ಉಪಯೋಗಿಸೋದಿಲ್ಲ. ದೀಸ್ ಸ್ಟೋನ್ಸ್ ಯು ಡೋಂಟ್ ಫೈನ್ ಆನ್ ದ ರೋಡ್. ಈ ಕಲ್ಲುಗಳು ನೀವು ದಾರಿಯಲ್ಲಿ ಎಲ್ಲೂ ನಿಮಗೆ ಸಿಗೋದಿಲ್ಲ. ಇಫ್ ಯು ಫೈಂಡ್ ದೀಸ್ ಸ್ಟೋನ್ಸ್ ಯು ವಿಲ್ ಕೀಪ್ ದಮ್ ಇನ್ ಯುವರ್ ಕಬರ್ಡ್ ಲಾಕ್ಡ್ ಅಪ್ ಬಿಕಾಸ್ ದೇ ಆರ್ ಪ್ರೆಷಿಯಸ್. ನಿಮಗೆ ಇಲ್ಲೆಲ್ಲಾದರೂ ಈ ಕಲ್ಲುಗಳು ಸಿಕ್ಕುವುದಾದ್ರೆ ಅದನ್ನು ನಿಮ್ಮ ರಹಸ್ಯವಾದ ಕೋಣೆಯಲ್ಲಿ ನೀವು ಇಡುತ್ತಿರ ಕಾರಣ ಅವುಗಳು ಅಮೂಲ್ಯವಾದುದು ಎಂಬುದಾಗಿ. ಸೊ ವೆನ್ ಯು ಆರ್ ರಿಜೆಕ್ಟೆಡ್ ಇನ್ ಲೈಫ್ ಯು ಕ್ಯಾನ್ ಕಮ್ ಟು ದಿಸ್ ಸ್ಟೋನ್ ಅಂಡ್ ಯು ವಿಲ್ ಬಿ ಕನ್ಸಿಡರ್ಡ್ precious. ನೀವು ಜೀವಿತದ ಯಾವುದಾದ್ರೂ ಮಂಡಲದಲ್ಲಿ ನೀವು ನಿರಾಕರಿಸಲ್ಪಟ್ಟವರಾಗಿದ್ದರೆ, ನೀವು ಕಲ್ಲಿನ ಬಳಿಗೆ ನೀ ಬರುವುದಾದ್ರೆ ನಿಮ್ಮನ್ನ ದೇವರು ಅಮೂಲ್ಯರು ಎಂದು ದೇವರು ಎಣಿಸುತ್ತಾನೆ. Hallelujah. ಕೈಗಳೆತ್ತಿ ಹೇಳೋಣ Hallelujah. The more you are rejected, ನೀವು ಎಷ್ಟು ನೀವು ನಿರಾಕರಿಸಲ್ಪಟ್ಟಿರೋ, the more you are precious to Jesus. ನೀವು ಅಷ್ಟು ಅಮೂಲ್ಯರಾಗಿದ್ದೀರಾ ಯೇಸು ಸ್ವಾಮಿಗೆ. The more the number of people reject you, ಎಷ್ಟು ಅಧಿಕವಾದಂತ ಜನ ನಿಮ್ಮನ್ನು ನಿರಾಕರಿಸುತ್ತಾರೋ, the more precious you become to God. ಕರ್ತನಾದಂತ ದೇವರಿಗೆ ನೀವು ಅಷ್ಟು ಅಮೂಲ್ಯರಾಗಿ ನೀವು ಮಾರ್ಪಡುತ್ತೀರಿ. When you see the Bible in the New Testament, ನೀವು ಹೊಸ ಒಡಂಬಡಿಕೆಯಲ್ಲಿ ನೀವು ಗಮನಿಸುವುದಾದರೆ, the New Testament Jesus said, if you have seen me, you have seen the Father. ಯೇಸು ಸ್ವಾಮಿ ತಾನು ಈ ರೀತಿ ಹೇಳಿದ್ದು, ನೀವು ನನ್ನನ್ನು ನೋಡಿದವರಾಗಿರುವುದಾದ್ರೆ ನನ್ನ ತಂದೆಯನ್ನು ಸಹ ನೀವು ನೋಡಿದವರಾಗಿರುತ್ತೀರಿ. The rejected people are precious to God. ಅಲ್ಲಿ ನಿರಾಕರಿಸಲ್ಪಟ್ಟಂತ ಜನರು ಅವರ ಕರ್ತನಿಗೆ ಅಮೂಲ್ಯವಾದವರು. 7 times demonized, rejected Mary Magdalene is precious to Jesus. ಏಳು ದುರಾತ್ಮಗಳಿಂದ ಪೀಡಿಸಲ್ಪಟ್ಟವಳಾದಂತ ಮಗ್ದಳಾದಂತ ಮರಿಯಳು ಯೇಸು ಸ್ವಾಮಿಗೆ ಅಮೂಲ್ಯವಾದವಳು. A woman caught in the act of adultery, about to be stoned to death, is precious to Jesus. ವ್ಯಭಿಚಾರದ ಪಾಪದಲ್ಲಿ ಹಿಡಿಯಲ್ಪಟ್ಟವಳಾದಂತ ಸ್ತ್ರೀಯು ಯೇಸು ಸ್ವಾಮಿ ಬಳಿಗೆ ಕರತಂದಾಗ ಆಕೆ ಅಮೂಲ್ಯಳಾಗಿ ಮಾರ್ಪಟ್ಟಳು. Divorced women now living with the 5th man, the Samaritan woman, was loved by Jesus. ವಿಚ್ಛೇದನಿಗೆ ಒಳಗಾದಂತ ಸ್ತ್ರೀ ಮತ್ತೊಂದು ಪುರುಷನ ಸಂಗಡವಾಗಿ ವಾಸ ಮಾಡುತ್ತಿರುವಂತ ಸಮಾರ್ಯ ಸ್ತ್ರೀಯು ಆಕೆ ಯೇಸು ಸ್ವಾಮಿಗೆ ಅಮೂಲ್ಯಳಾಗಿ ಮಾರ್ಪಟ್ಟಳು. One thing I know, that the God of the Bible, the God of Abraham, Isaac and Jacob, Jesus, he loves rejected people. ನನಗೆ ಒಂದು ಕಾರ್ಯ ಚೆನ್ನಾಗಿ ಗೊತ್ತು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರಾಗಿರುವ ನನ್ನ ಕರ್ತನಾದಂತ ಯೇಸು ಕ್ರಿಸ್ತನು ಆತನು ನಿರಾಕರಿಸಲ್ಪಟ್ಟ ಜನರನ್ನ ಆತನು ಬಹಳವಾಗಿ ಆತನು ಪ್ರೀತಿಸುತ್ತಾನೆ. If anybody is rejected, you can be sure, you can run to him. He is the living stone who will accept you and treat you precious. ಈ ರಾತ್ರಿ ಈ ಬೆಳಗಿನ ಜಾವದಲ್ಲಿ ನಿರಾಕರಿಸಲ್ಪಟ್ಟವರು ಯಾರಾದರೂ ಇರುವುದಾದ್ರೆ ಒಂದು ಸಂಗತಿಯನ್ನು ನಿಮಗೆ ಹೇಳುತ್ತೇನೆ, ಕರ್ತನಾದಂತ ಯೇಸು ಕ್ರಿಸ್ತನ ಬಳಿಗೆ ನೀವು ಓಡಿ ಬಂದವರಾಗಿ ನೀವು ನಿಲ್ರಿ, ಆತನಿಗೆ ನೀವು ಅಮೂಲ್ಯರಾಗಿ ಮಾರ್ಪಡುವುದು ಖಂಡಿತವಾಗಿರುತ್ತದೆ. If you believe that, put your hands together, give him some praise. ಆತನ ನಂಬೋರು ಮಾತ್ರ ಎರಡು ಕೈಗಳನ್ನು ಗಟ್ಟಿಯಾಗಿ ತಟ್ಟುತ್ತಾ ಯೇಸುವಿಗೆ ಸ್ತೋತ್ರ ಹೇಳ್ರಿ. Coming to him, ಆತನ ಬಳಿಗೆ ಬರುವಂತದ್ದು, as to a living stone, ಜೀವ ಉಳ್ಳಂತ ಒಂದು ಕಲ್ಲಾಗಿ, rejected indeed by men, ಮನುಷ್ಯರ ಕೃತ್ಯಗಳಿಂದ ನಿರಾಕರಿಸಲ್ಪಟ್ಟವನು, but accepted by him, you are chosen and precious. ಆತನಿಂದ ಅಂಗೀಕರಿಸಲ್ಪಟ್ಟು ಆರಿಸಲ್ಪಟ್ಟು ನೀವು ಅಮೂಲ್ಯರಾಗಿದ್ದೀರಿ. Now look back into your life. ಈಗ ನಿಮ್ಮ ಜೀವನದ ಹಿಂಭಾಗವನ್ನು ನೀವು ನೋಡ್ರಿ. When you look back, ನಿಮ್ಮ ಜೀವಿತದ ಹಿಂದುಗಡೆ ತಿರುಗಿ ನೋಡಿದ್ರೆ, ಇನ್ ದ ಮೋಸ್ಟ್ ರಿಜೆಕ್ಟೆಡ್ ಮೂಮೆಂಟ್, ಹೌ ಮೆನಿ ಆಫ್ ಯು ಹ್ಯಾವ್ ಎಕ್ಸ್ಪೀರಿಯನ್ಸ್ಡ್ ದ ಲವ್ ಆಫ್ ಗಾಡ್. ಬಹಳವಾಗಿ ನಿರಾಕರಿಸಲ್ಪಟ್ಟಂತ ಅನುಭವಗಳಲ್ಲಿ ಎಷ್ಟು ಜನ ಬಹಳ ಕರ್ತನ ಪ್ರೀತಿಯನ್ನು ಅನುಭವಿಸಿದವರಿದ್ದೀರಿ? ಪೀಪಲ್ ರಿಜೆಕ್ಟೆಡ್ ಯು, ಜನರು ನಿಮ್ಮನ್ನು ನಿರಾಕರಿಸಿದರು.
Family rejected you. ಕುಟುಂಬಗಳು ನಿಮ್ಮನ್ನು ನಿರಾಕರಿಸಿದರು. You thought nobody loves you. ನೀವು ಚಿಂತೆ ಮಾಡಿದ್ರೆ ಯಾರು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎಂಬುದಾಗಿ. But there you experience God's love. ಅಲ್ಲಿ ನೀವು ದೇವರ ಪ್ರೀತಿಯನ್ನು ನೀವು ಅನುಭವಿಸಿದಿರಿ. If you are one of them like me, ivattu nanna hage neevu saha obbaragirubudadare, come on, put your hands and give him some praise. Chappale tatti gattiyagi devarigondu stotra helri. His name is Jesus. Aatana hesaru Yesu. His name is Jesus. Koogi helona aatana hesaru Yesu. His name is Jesus. Aatana hesaru Yesu. One day I was in prison. ಒಂದು ದಿನ ನಾನು ಸೆರೆಮನೆಯಲ್ಲಿದ್ದೆ. I was very dejected. ನಾನು ಬಹಳವಾಗಿ ವಂಚಿಸಲ್ಪಟ್ಟಿದ್ದೆ. One day there was such a fire that everything in the prison was burnt. ಒಂದು ದಿವಸ ನಾನಾಗಿದ್ದಂತ ಸೆರೆಮನೆಯಲ್ಲಿ ಒಂದು ಬೆಂಕಿ ಹಬ್ಬಿಕೊಂಡು ಸೆರೆಮನೆಯಲ್ಲಿ ಇದ್ದದನ್ನೆಲ್ಲ ಸುಟ್ಟು ಬಿಟ್ಟಿತು. The drug addicts inside the prison, they wanted drugs and the police refused to give. So they took all the mattress and put it on fire. ಅಮಾದಕ ವ್ಯಸನಿಗಳಾದಂಥ ಆ ಜನರಿಗೆ ಡ್ರಗ್ಸ್ಗಳು ಬೇಕಾಗಿತ್ತು, ಮಾದಕ ವಸ್ತುಗಳು ಬೇಕಾಗಿತ್ತು. ಆ ಪೊಲೀಸರ ಬಳಿಯಲ್ಲಿ ಕೇಳಿದಾಗ ಅವರು ಕೊಡದೇ ಇರುವಂಥ ನಿಮಿತ್ತವಾಗಿ ಅವರು ಕೋಪಗೊಂಡವರಾಗಿ ಅಲ್ಲಿದ್ದಂಥ ಬಟ್ಟೆಗಳನ್ನೆಲ್ಲ ಒಟ್ಟಾಗಿ ಸೇರಿಸಿ ಬೆಂಕಿ ಹಚ್ಚಿಬಿಟ್ರು. And the prison doors are closed, nowhere the smoke is going out. ಸೆರೆಮನೆಯ ಬಾಗಿಲುಗಳೆಲ್ಲ ಮುಚ್ಚಲ್ಪಟ್ಟಿದೆ, ಹೊಗೆ ಹೊರಗಡೆ ಹೋಗ್ತಾ ಇಲ್ಲ. Everybody started to inhale the thick black smoke. ಎಲ್ಲರೂ ಆ ಕಪ್ಪಾದಂತ ಹೊಗೆಯ ಮಧ್ಯದಲ್ಲಿ ಎಲ್ಲರೂ ಸಿಕ್ಕಾಕಿಕೊಂಡಿದ್ದಾರೆ. Everybody was coughing. I was coughing. ಎಲ್ಲರೂ ಕೆಮ್ಮುತ್ತಾ ಇದ್ದಾರೆ, ನಾನು ಸಹ ಕೆಮ್ಮುತ್ತಾ ಇದ್ದೇನೆ. We were all lying on the floor. ನಾವೆಲ್ಲರೂ ನೆಲದಲ್ಲಿ ಬಿದ್ದಿದ್ದೇವೆ. Nowhere to go. ಎಲ್ಲಿಗೂ ಹೋಗೋದಕ್ಕೆ ಅವಕಾಶ ಇಲ್ಲ. Some people went to the door and banging the door open, we are dying. ಜನರು ಅಲ್ಲಿ ಕೆಲವೊಂದು ಜನರು ಸೆರೆಮನೆಯ ಬಾಗಿಲ ಹತ್ರ ಹೋಗಿ ಬಾಗಿಲನ್ನು ಬಲವಾಗಿ ತಡ್ತಾ ಇದ್ದಾರೆ, ದಯವಿಟ್ಟು ಬಾಗಿಲು ತೆರೀರಿ, ನಾವು ಸಾಯ್ತಾ ಇದ್ದೇವೆ ಎಂಬುದಾಗಿ. I thought I'm going to die. ನಾನು ಚಿಂತೆ ಮಾಡಿದೆ ನಾನು ಸತ್ತು ಹೋಗಿಬಿಡ್ತೇನೆ ಎಂದು. I knelt down and started to cry. ನಾನು ಮೊಣಕಾಲು ಊರಿ ನಾನು ಅಳಲಿಕ್ಕೆ ಪ್ರಾರಂಭಿಸಿದೆ. Maybe today is the last day. ಅಯ್ಯೋ, ಇವತ್ತು ನನ್ನ ಕೊನೆಯ ದಿನವಾಗಿರಬಹುದು. I remembered my wife, my children. ನಾನು ನನ್ನ ಮಕ್ಕಳನ್ನು ನನ್ನ ಹೆಂಡತಿಯನ್ನು ನೆನಪಿಸಿಕೊಂಡೆ. I remembered all my brothers and sisters and the members of the church. ನಾನು ನನ್ನ ಸಹೋದರ ಸಹೋದರಿಯರನ್ನು ಹಾಗೂ ನಮ್ಮ ಸಭೆಯಲ್ಲಿರುವಂತಹ ಎಲ್ಲಾ ಸದಸ್ಯರನ್ನು ನೆನಪಿಸಿಕೊಂಡೆ. I told God, if there is anything, any pending sin in my life, please forgive me. ನಾನು ದೇವರ ಬಳಿಯಲ್ಲಿ ಹರಕೆ ಮಾಡಿದೆ, ದೇವರೇ ಉಳಿದಂತ ಕ್ಷಮಿಸಲಾರದಿರುವಂತಹ ಪಾಪಗಳು ಏನಾದರೂ ನನ್ನಲ್ಲಿ ಇದ್ದರೆ ನನ್ನನ್ನು ಕ್ಷಮಿಸಿ ಬಿಡು ದೇವರೇ. Just as we were about to die, the door opened and people saved us. ನೀನು ನಾವು ಸಾಯಬೇಕಾದಂತಹ ಪರಿಸ್ಥಿತಿ ಹತ್ತಿರಕ್ಕೆ ಒದಗಿ ಬಂದಾಗ ಯಾರೋ ಸೆರೆಮನೆಯ ಬಾಗಿಲನ್ನು ತೆರೆದು ಬಿಟ್ಟು ನಮ್ಮನ್ನು ರಕ್ಷಿಸಿದರು. In that prison, 3 people died that day. ಆ ದಿನದಲ್ಲಿ ಆ ಸೆರೆಮನೆಯಲ್ಲಿ 3 ಜನರು ಸಾವನ್ನಪ್ಪಿದರು. They took us out. ಅವರು ನಮ್ಮನ್ನು ಹೊರಗಡೆ ಕರೆತಂದರು. And they brought us back. ಅವರು ನಮ್ಮನ್ನು ಹಿಂತಿರುಗಿ ಕರೆತಂದರು. The smoke was gone. ಈ ಹೊಗೆ ಹೋಯಿತು. They took all our clothes, all the mattress, everything. Empty prison. ಅವರು ನಮ್ಮ ವಸ್ತ್ರಗಳನ್ನು ಹಾಗೂ ಬಟ್ಟೆಯ ರೀತಿಯಲ್ಲುಳ್ಳಂತ ಎಲ್ಲಾ ಸಂಗತಿಗಳನ್ನ ಅವರು ತೆಗೆದು ಬಿಟ್ಟು ಈಗ ಸೆರೆಮನೆಯನ್ನು ಬರಿದಾಗಿ ಮಾರ್ಪಡಿಸಿದರು. And they put the air conditioner. ಅವರು ಏರ್ ಕಂಡೀಷನ್ ಅನ್ನು ಹಾಕಿದರು. Just for circulation. ಸ್ವಲ್ಪ ಹೊಗೆ ಹೋಗ್ಲಿ ಅಂತ ಹೇಳಿ. We went there, we were shivering. ನಾವು ಅಲ್ಲಿಗೆ ಹೋಗಿದ್ದೇವೆ, ನಾವು ನಡುಕ್ತಾ ಇದ್ದೇವೆ. Steel. And you have to sleep there. It is so cold. ಅಲ್ಲಿ ಒಂದು ತಣ್ಣನೆ ನೆಲದಲ್ಲಿ ನೀವು ಅದರ ಮೇಲೆ ಮಲಗಬೇಕು, ಬಹಳ ಚಳಿ. That night I said, I was crying to God. ಆ ರಾತ್ರಿ ನಾನು ದೇವರ ಬಳಿಯಲ್ಲಿ ಅಳುತ್ತಾ ಇದ್ದೆ. Sometimes when you are rejected, when you are going through depression, you think that God also don't love you. ಕೆಲವೊಂದು ಸಾರಿ ನೀವು ನಿರಾಕರಿಸಲ್ಪಟ್ಟವರಾಗಿ ನೀವು ನಿರಾಶೆಯ ಒಳಗಡೆ ನೀವು ಹಾದು ಹೋಗಬೇಕಾದ್ರೆ ನಿಮಗೊಂದು ಭಾವನೆ ಚಿಂತೆ ಬಂದುಬಿಡುತ್ತದೆ, ದೇವರು ನಮ್ಮನ್ನು ತಳ್ಳಿಬಿಟ್ನ ಎಂದು. Maybe nobody wants me. ಯಾರು ನಾನು ಯಾರಿಗೂ ಬೇಡದವನು. But I remember this particular incident. I was sitting there.
ನಾನು ಆ ಒಂದು ವಿಶೇಷವಾದ ಘಟನೆಯಲ್ಲಿ ಕುಳಿತುಕೊಂಡಾಗ ಈ ಕಾರ್ಯವನ್ನು ನೆನಪಿಸಿಕೊಳ್ತೇನೆ. ಕ್ರೈಂಗ್, ಅಳತಾ ಕುಳಿತುಕೊಂಡಿದ್ದೆ. ಐ ಹ್ಯಾಡ್ ಎ ಡಿಸೈರ್ ಫಾರ್ ಅ ಆಪಲ್. ನನಗೆ ಒಂದು ಆಪಲ್ ತಿನ್ಬೇಕಂತ ಆಸೆ ಆಯಿತು. Sometimes you can get desire like this. When I'm fasting, I'll get desire for food. ಕೆಲವೊಂದು ಸಾರಿ ಇದೇ ರೀತಿ ಆಸೆಗಳು ನಿಮ್ಗೆ ಉಂಟಾಗಬಹುದು. ನನಗೆ ಉಪವಾಸ ಇದ್ದಾಗ ಆಹಾರ ತಿನ್ಬೇಕಂತ ಆಸೆ ಉಂಟಾಗುತ್ತದೆ. I said if I can get one apple. ನಾನು ಚಿಂತೆ ಮಾಡಿದೆ, ಒಂದು ಆಪಲ್ ಸಿಕ್ಕಿದ್ರೆ ಚೆನ್ನಾಗಿತ್ತು. Just then a guy brings apple and he comes and gives it to me. ಆ ಕ್ಷಣದಲ್ಲಿ ಒಂದು ಹುಡುಗ ಬಂದು ಒಂದು ಆಪಲ್ ಅನ್ನು ನನ್ನ ಕೈಯಲ್ಲಿ ತಂದು ಕೊಡ್ತಾ ಇದ್ದಾರೆ. Inside the prison, ceremony olagade, I suddenly got the love of God. Takshanavagi aa devara preethiyanna nanu anubhavisidenu. God told me I love you. Devaru heladanu nanu ninnannu preethisthene. Even the smallest desire of your heart I know. Ninna hrudayada onda chikka aase agidru adanu nanu ballavanagiddene. I never cried so much for an apple. ನಾನು ಒಂದು ಆಪಲ್ ಗಾಗಿ ಅಷ್ಟು ನಾನು ಅತ್ತಿಲ್ಲ. ಇಟ್ ಇಸ್ ನಾಟ್ ದ ಆಪಲ್, ಆಪಲ್ ಅಲ್ಲ ವಿಷಯ. ಇಟ್ ವಾಸ್ ದಟ್ ಮೈ ಗಾಡ್ ರಿಮೆಂಬರ್ಡ್ ಮೀ. ನಾನು ಚಿಂತೆ ಮಾಡಿದ್ದು ನನ್ನ ದೇವರು ನನ್ನನ್ನು ನೆನಪಿಸಿಕೊಂಡನು ಎಂಬುದಾಗಿ. How many of you have experienced the love of God? ಎಷ್ಟು ಜನ ಈ ದೇವರ ಪ್ರೀತಿಯಲ್ಲಿ ಎಚ್ಚರಗೊಂಡಿದ್ದೀರಾ? ಇನ್ ಸ್ಮಾಲ್ ಥಿಂಗ್ಸ್, ಚಿಕ್ಕ ಚಿಕ್ಕ ವಿಷಯಗಳಲ್ಲೂ. ಯು ಥಿಂಕ್ ದೇರ್ ಇಸ್ ನೋ ವೇ, ನೀವು ಚಿಂತೆ ಮಾಡ್ತೀರ ಮಾರ್ಗನೇ ಇಲ್ಲ. But in the past God came and said there is a way. Devaru aa samayadalli ninna avasthiyalli ilidu banda athanu helidanu, illa magane ninige nischayavagi margagalu untu embadagi. Only those people, aa janaru maatra. Jesus is here today. Ee raatri beligina chavadalli Yesu illiddane. He says the way I loved you in the past, I love you in the future. I am Ebenezer. ದೇವರಾತನ ಹೇಳ್ತಾನೆ, ಹಿಂದೆ ನಿನ್ನನ್ನು ಪ್ರೀತಿಸ್ತೆ, ನಾನು ಮುಂದೆಯೂ ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಾನು ಎಬಿನೇಜರ್ ಎಂದು ಕರ್ತನು ನಿನ್ನ ಬಳಿಯಲ್ಲಿ ಮಾತನಾಡುತ್ತಾ ಇದ್ದಾನೆ. Only those people who have experienced many times in the past the love of God, can you stand up and give him some praise in the house of God? ಹಿಂದೆ ಜೀವಿತದಲ್ಲಿ ದೇವರ ಪ್ರೀತಿಯನ್ನು ಅನುಭವಿಸುವುದವರು ಮಾತ್ರ ಎದ್ದು ನಿಂತು ಕೈಗಳನ್ನು ತಟ್ಟಿ, ಕೈಗಳನ್ನು ಮೇಲೆತ್ತಿನೋ ಕೈಗಳು ತಟ್ಟಿನೋ ಎಷ್ಟು ಗಟ್ಟಿಯಾಗಿ ದೇವರಿಗೆ ಸ್ತೋತ್ರ ಹೇಳಲಿಕ್ಕೆ ಸಾಧ್ಯವಾಗುತ್ತೋ, ಬಾಯಿ ತೆರೆದು ದೇವರಿಗೆ ಸ್ತೋತ್ರ ಹೇಳ್ರಿ. Jesus, you are here today. Yesuve neenu namma madhyadalli iddi. Our eyes cannot see you. Namma kannugalu nimmanna nodalikke aagta illa. But our spirit know you are here. Adre namma aatma chennagi anubhavistha idiya neenu illi iddi embudagi. We declare you are Ebenezer. Kartane naavu koogi helutha ideve neenu Ebenezer. You helped us in the past. Neenu nammane indiyu sahaya maadidi. You will help us in the future. Namme neena bhavishyadallu nee namage sahaya maaduthi. We give you the praise. Naavu nimage gattiyada stotravannu salisutteve. Love you Jesus. Naavu nimmanna preethisutteve Yesuve. Please be seated. ದಯವಿಟ್ಟು ಕುಳಿತುಕೊಳ್ಳ್ರಿ. I want to declare to you this month, situation you are going through, ಒಂದು ಪಕ್ಷ ನೀವು ಯಾವ ಅವಸ್ಥೆಯಲ್ಲಿ ಹಾದೋಗುತ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. I want you to put your trust in the living God. ನಾನು ಹೇಳ್ತಾರೆ, ನಿಮ್ಮ ಭರವಸೆ ಏನದು ಜೀವ ಸ್ವರೂಪನಾದ ದೇವರ ಮೇಲೆ ಇಡ್ರಿ. He is a living God. ನಮ್ಮ ದೇವರು ಜೀವವುಳ್ಳ ದೇವರು. He is a God who loves you. ಆತನು ನಿಮ್ಮನ್ನು ಪ್ರೀತಿಸುವ ದೇವರು. And because he loves you, he will help you. Aathana nimmanna preethisodrinda aathana nimmanna nischayavagi nimage sahaya maadutane. 1 John chapter 4 verse 8. Ondu Yohanan barada patrike 4:8. 1 John 4:8. Ondu Yohanan 4:8 ee reethi helutade, preethi illadavanu devaranu ballavanalla, yakendare ದೇವರು ಪ್ರೀತಿಯ ಸ್ವರೂಪನು. He who does not love does not know God,
Because God is love. The priti balladavanu atanu devaranna ballavanalla karanavenandre devaru pritiya swarupanu. If you have Jesus in you, nimma olagade yesu iruvudadare, if you have experienced God, neevu devaranna neevu anubhavisidavaragiddare, there is one outstanding character about you. Nimma jeevitadalli kaanalpadalikke sadhyavaguvanta ondu swabhava nimma jeevanadalli kaanutade. You will be loving. Neevu preethisuvavaragirthire. Because God is love. Karana devaru preethi swarupanu. Number one, God is love. Ondanedagi devaru preethi swarupanu. Number one, God is love. Ondanedagi devaru preethi swarupanu. And he loves you. Atanu nimmanu saha preethisthane. This is my prayer to God. Idu nanna prarthane agirtade devarige. God, I want to experience your love. ದೇವರೇ, ನಿನ್ನ ಪ್ರೀತಿಯನ್ನು ನಾನು ಅನುಭವಿಸುವುದಕ್ಕಾಗಿ ಬಯಸ್ತೇನೆ. ಡೇ ಬೈ ಡೇ, ಪ್ರತಿದಿನ. ಸೋ ದಟ್ ಐಲ್ ಬಿ ಫಿಲ್ಡ್ ವಿತ್ ಯುವರ್ ಲವ್. ಅದರ ನಿಮಿತ್ತವಾಗಿ ನಾನು ನಿನ್ನ ಪ್ರೀತಿಯನ್ನು ತುಂಬಲ್ಪಡುತ್ತೇವೆ. ಅಂಡ್ ದೆನ್ ಐ ಕ್ಯಾನ್ ಲವ್ ಸಂಬಡಿ. ನಾನು ಅದರ ಮುಖಾಂತರ ಮತ್ತೊಬ್ಬರನ್ನು ನಾನು ಪ್ರೀತಿಸಬಹುದು. ಐ ಡೋಂಟ್ ಲುಕ್ ಟು ದ ವರ್ಲ್ಡ್ ಫಾರ್ ಲವ್. ನಾನು ಲೋಕವನ್ನು ಪ್ರೀತಿಗಾಗಿ ನಿರೀಕ್ಷಿಸೋದಿಲ್ಲ. ಐ ಡೋಂಟ್ ಲುಕ್ ಟು ಮೈ ವೈಫ್ ಫಾರ್ ಲವ್. ನನ್ನ ಹೆಂಡತಿಯನ್ನು ಪ್ರೀತಿಯಿಂದ ಆಕೆಯಿಂದ ಪ್ರೀತಿಯನ್ನು ನಿರೀಕ್ಷಿಸೋದಿಲ್ಲ. ಐ ರೆಕಮೆಂಡ್ ಡೋಂಟ್ ಲುಕ್ ಟು ಯುವರ್ ಹಸ್ಬೆಂಡ್ ಫಾರ್ ಲವ್. ನಾನು ಹೇಳ್ತೇನೆ, ನಿಮ್ಮ ಗಂಡನನ್ನು ನೋಡಿ ಅವರಿಂದ ಪ್ರೀತಿಯನ್ನು ನೀವು ನಿರೀಕ್ಷಿಸಬೇಡ್ರಿ. ಸಮ್ ಪೀಪಲ್ ಲುಕ್ ಅಟ್ ದ ಚಿಲ್ಡ್ರನ್ ಫಾರ್ ಲವ್. ಕೆಲವೊಂದು ಸಾರಿ ಕೆಲವರು ಮಕ್ಕಳನ್ನು ನೋಡ್ತಾರೆ, ಅವರಿಂದ ಪ್ರೀತಿಯನ್ನು ಎದುರು ನೋಡ್ತಾರೆ. ದ ಬಾಯ್ ಫ್ರೆಂಡ್ ಇಸ್ ಲುಕಿಂಗ್ ಅಟ್ ದ ಗರ್ಲ್ ಫ್ರೆಂಡ್ ಫಾರ್ ಲವ್. ಇವತ್ತು ಒಂದು ಪುರುಷನು ಸ್ತ್ರೀ ಬಳಿಯಲ್ಲಿ ಪ್ರೀತಿಯನ್ನು ಎದುರು ನೋಡ್ತಾನೆ. ದ ಗರ್ಲ್ ಫ್ರೆಂಡ್ ಇಸ್ ಲುಕಿಂಗ್ ಫಾರ್ ಬಾಯ್ ಫ್ರೆಂಡ್ ಫಾರ್ ಲವ್. ಒಂದು ಸ್ತ್ರೀ ಒಂದು ಪುರುಷನಿಂದ ಪ್ರೀತಿಯನ್ನು ಎದುರು ನೋಡ್ತಾಳೆ. ಹಸ್ಬೆಂಡ್ ಅಂಡ್ ವೈಫ್ ಫೈಟ್ ಅಂಡ್ ಕಮ್ ಟು ಮೀ. ದಂಪತಿಗಳು ಇಬ್ಬರು ಜಗಳವಾಡಿ ನನ್ನ ಬಳಿಗೆ ಬರ್ತಾರೆ. ಪಾಸ್ಟರ್, ಪಾಸ್ಟರ್, ಮೈ ಹಸ್ಬೆಂಡ್ ಡಸಂಟ್ ಲವ್ ಮೀ. ನನ್ನ ಗಂಡ ನನ್ನನ್ನು ಪ್ರೀತಿಸೋದಿಲ್ಲ. Then the wife says, ಹೆಂಡತಿ ಹೇಳ್ತಾಳೆ, ಪಾಸ್ಟರ್, ಪಾಸ್ಟರ್, ಓ ದಿಸ್ ಹಸ್ಬೆಂಡ್ ಡಸಂಟ್ ಲವ್. ಈ ಗಂಡನು ನನ್ನನ್ನು ಪ್ರೀತಿನೇ ಮಾಡಲ್ಲ. Then husband says, ಗಂಡನ ಹೇಳ್ತಾನೆ, ಪಾಸ್ಟರ್, ದಿಸ್ ಇಸ್ ಡೆವಿಲ್. ಪಾಸ್ಟರ್, ಇದು ದೆವ್ವ ಇದು. This is not the same woman inside the house. She's like a pisasu. Ike horagade idanta sri agalla mane olagade ike ond saitananu. She doesn't love me. Akenna nan preethisodilla. I said very good. Nan helide baala olledaitu. Because if people don't love you, ಕಾರಣ ಜನ ನಿಮ್ಮನ್ನು ಪ್ರೀತಿ ಮಾಡದೇ ಇದ್ದಾಗ, my Jesus will love you. ನಮ್ಮ ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. My Jesus will love you. ನನ್ನ ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. The more people reject you, ಎಷ್ಟು ಜನ ನಿಮ್ಮನ್ನು ನಿರಾಕರಿಸುತ್ತಾರೋ, the more Jesus will run. ಅಷ್ಟು ಯೇಸು ನಿಮ್ಮ ಬಳಿಗೆ ಓಡಿ ಬರುತ್ತಾನೆ. Not only he will love you, ಆತನು ನಿಮ್ಮನ್ನು ಪ್ರೀತಿಸುವುದು ಮಾತ್ರವಲ್ಲ, but you will be precious. ನೀವು ಆತನಿಗೆ ಅಮೂಲ್ಯರಾಗಿರುತ್ತೀರಿ. In February, I recommend to you. ಈ ಫೆಬ್ರವರಿ ತಿಂಗಳಲ್ಲಿ ನಾನು ನಿಮಗೆ ಪ್ರೇರೇಪಿಸುತ್ತೇನೆ. Remember how God loved you. ದೇವರು ನಿಮ್ಮನ್ನ ಯಾವ ರೀತಿ ಪ್ರೀತಿಸಿದನು ಎಂದು ನೆನಪು ಮಾಡಿಕೊಳ್ಳ್ರಿ. In the past, ಹಿಂದಿನ ದಿವಸಗಳಲ್ಲಿ, how he saved you. ದೇವರು ನಿಮ್ಮನ್ನ ಯಾವ ರೀತಿ ರಕ್ಷಿಸಿದನು. How he delivered you from accident and death. ಯಾವ ರೀತಿಯಲ್ಲಿ ಅಪಘಾತಗಳಿಂದಲೂ ಮರಣಕರವಾದ ಅನುಭವಗಳಿಂದಲೂ ದೇವರು ನಿಮ್ಮನ್ನು ಬಿಡಿಸಿದನು. From serious problem he delivered. ನಿಮ್ಮನ್ನು ಗಂಭೀರವಾದಂತಹ ವಿಷಯಗಳಿಂದ ದೇವರು ನಿಮ್ಮನ್ನು ಬಿಡಿಸಿದನು. And then he saved you. ಅಲ್ಲಿಂದ ದೇವರು ನಿಮ್ಮನ್ನು ರಕ್ಷಿಸಿದನು. And he made you victorious. ನಿಮ್ಮನ್ನು ದೇವರು ಜಯಶಾಲಿಗಳಾಗಿ ದೇವರು ಮಾರ್ಪಡಿಸಿದನು. And then you declare this month Ebenezer. ee tingalu aadadrinda gattiyagi koogi neevu aarpattisi helri, ee tingalu devaru nanage Ebenezer agidane. So Samuel, when he put the stone, Samuel ani kallanathini ittaga, he's telling, don't forget Jesus. Athan helta idane, yesuvanna mariyabedri. How he loved you in the past. ನಿಮ್ಮನ್ನು ಹಿಂದಿನ ದಿನಗಳಲ್ಲಿ ಯಾವ ರೀತಿ ಆತನು ನಿಮ್ಮನ್ನು ಪ್ರೀತಿಸಿದನು. How he saved you from the Philistines. ಯಾವ ರೀತಿ ನಿಮ್ಮನ್ನು ಫಿಲಿಸ್ತರ ಕೈಗಳಿಂದ ಆತನು ನಿಮ್ಮನ್ನು ಬಿಡಿಸಿದನು.
If he did it in the past, ಆತನ ಹಿಂದೆ ಈ ಕಾರ್ಯಗಳನ್ನು ಮಾಡಿದ್ದರೆ, he will do it in the future. ಆತನ ಮುಂದೆ ಭವಿಷ್ಯದಲ್ಲಿ ನಿಮಗಾಗಿ ಮಾಡುತ್ತಾನೆ. That is the stone. ಅದಾಗಿರುತ್ತದೆ ಕಲ್ಲು. Turn to Deuteronomy chapter 32. ಧರ್ಮೋಪದೇಶ ಕಾಂಡ 32ನೇ ಅಧ್ಯಾಯದ ಕಡೆ ನಿಮ್ಮ ಸತ್ಯವೇದ ಗ್ರಂಥವನ್ನು ತಿರುಗಿಸಿಕೊಳ್ಳ್ರಿ. And let us read verse 4, verse 15, verse 18. ನಾವು 4, 15 ಮತ್ತು 16ನೇ ವಚನವನ್ನು ನೋಡೋಣ. 4ನೇ ವಚನ, 15ನೇ ವಚನ. He is the rock, his work is perfect, for all his ways are justice, a God of truth without injustice, righteous and upright is he. ಸತ್ಯವೇದ ಗ್ರಂಥದಲ್ಲಿ ಗಮನಿಸುತ್ತೇವೆ, 4ನೇ ವಚನ ಹೇಳುತ್ತದೆ, ನಮಗೆ ಶರಣಾದ ದೇವರು ಮಾಡುವ ಕಾರ್ಯದಲ್ಲಿ ಯಾವ ಕುಂದು ಇಲ್ಲ, ಆತನು ನಡೆಸುವುದೆಲ್ಲ ನ್ಯಾಯ, ಆತನು ನಿರ್ವಂಚಕನಾದ ನಂಬಿಗಸ್ತನಾದ ದೇವರು. That is our God. ಈ ದೇವರು ನಮ್ಮ ದೇವರಾಗಿದ್ದಾನೆ. He is the God who will help you. ಆ ದೇವರಾಗಿದ್ದರೆ ನಿಮಗೆ ಸಹಾಯ ಮಾಡುವವನು. He is that rock. ಆತನು ಬಂಡೆ. So Samuel put a rock. ಸಾಮುವೆಲನು ತನ್ನ ಬಂಡೆಯನ್ನು ಇಡ್ತಾ ಇದ್ದಾನೆ. He's telling, remember, there is one God who's perfect, upright, just God, righteous God. He will help you. ಆತನು ಹೇಳ್ತಾ ಇದ್ದಾನೆ, ನೀವು ಒಂದು ಕಾರ್ಯವನ್ನು ನೆನಪು ಮಾಡಿಕೊಳ್ಳ್ರಿ, ನಂಬಿಗಸ್ತನು, ನ್ಯಾಯಾಧಿಪತಿಯು, ನೀತಿವಂತನಾದಂತ ಒಬ್ಬ ದೇವರಿದ್ದಾನೆ. ಆ ದೇವರು ಆತನು ನಿಮಗೆ ಸಹಾಯ ಮಾಡುತ್ತಾನೆ. Verse 15, but Jeshurun grew fat and kicked. You grew fat, you grew thick, you are obese. Then he forsook God who made him and scornfully esteemed the rock of his salvation. Devara vakyadalli gamanisu adare Yeshurunu chennagi tindu kuppi agadi tannannu srushtisa devarannu bittu tanna aashraya durgavannu nirakarisitu endu devara vakyadalli gamanisave aathanu namage sahaya maduva aashraya durga. He is the rock of salvation. Aathanu namage sahaya maduva aashraya durga. I want you to remember, he is the rock of salvation. Naan helthene aathanu namma aashraya durgavu rakshane aashraya durgavada bande. So Samuel put a stone. ಈಗೋ ಸಾಮುವೆಲನು ಒಂದು ಕಲ್ಲನ್ನು ಇಡ್ತಾ ಇದ್ದಾನೆ. He said, he is the rock of your salvation. ಆತನು ಹೇಳ್ತಾ ಇದ್ದಾನೆ, ಆತನು ನಿನ್ನ ರಕ್ಷಣೆಯ ಬಂಡೆಯಾಗಿದ್ದಾನೆ. Turn to somebody and say, he saved you. ಆ ಪಕ್ಕದಲ್ಲಿ ಇವರಿಗೆ ಒಬ್ಬರಿಗಾದ್ರೂ ಕೈ ಕೊಟ್ಟು ಹೇಳ್ರಿ, ಆತನು ನಿಮ್ಮನ್ನು ರಕ್ಷಿಸಿದ್ದಾನೆ. The service will be over. ಈ ಆರಾಧನೆ ಮುಗಿಲಿಕ್ಕೆ ಹೋಗುತ್ತದೆ. ಇನ್ 10 minutes, ಇನ್ 10 ನಿಮಿಷದ ಒಳಗಡೆ. ಬಟ್ ಐ ವಾಂಟ್ ಯು ಟು ಗೋ ಬ್ಯಾಕ್ ಹೋಮ್. ಆದ್ರೆ ನೀವು ಮನೆಗೆ ಹಿಂತಿರುಗಿ ಹೋಗಬೇಕು. ಟೇಕ್ ಅ ಬುಕ್, ನಿಮ್ಮ ಪುಸ್ತಕವನ್ನು ತೆರೀರಿ. ರೈಟ್ ಡೌನ್ ಹೌ ಮೆನಿ ಟೈಮ್ಸ್ ಹಿ ಸೇವ್ಡ್ ಯು. ಬರೀರಿ ಎಷ್ಟು ಸಾರಿ ದೇವರು ನಿಮ್ಮ ಜೀವಿತವನ್ನು ರಕ್ಷಿಸಿದ್ದಾನೆ ಎಂಬುದಾಗಿ. ಹೌ ಹಿ ಗೇವ್ ಯು ಸಾಲ್ವೇಷನ್, ಯಾವ ರೀತಿ ನಿಮಗೆ ರಕ್ಷಣೆಯನ್ನು ಕೊಟ್ಟನು ಎಂಬುದಾಗಿ. ವಾಟ್ ವಾಸ್ ಯುವರ್ ಲೈಫ್ ಬಿಫೋರ್ ಸಾಲ್ವೇಷನ್, ರಕ್ಷಣೆಗಿಂತ ಮುಂಚಿತವಾಗಿ ನಿಮ್ಮ ಜೀವನ ಏನಾಗಿತ್ತು. ಆಫ್ಟರ್ ದ ಸಾಲ್ವೇಷನ್ ಹೌ ಮೆನಿ ಟೈಮ್ಸ್ ಹಿ ವಾಸ್ ಮರ್ಸಿಫುಲ್ ಟು ಯು. ರಕ್ಷಣೆ ನೀನು ಹೊಂದಿದ ನಂತರವಾಗಿ ಕರ್ತನು ನಿನಗೆ ಎಷ್ಟು ಸಾರಿ ಕರುಣಾಮಯನಾಗಿದ್ದಾನೆ ಎಂಬುದನ್ನು ನೀವು ಬರೆದಿಡ್ರಿ. Jesus saved me in 1992. Yesu swami nannanna 1992ne isveli rakshisidanu. But after that, adaranantaravagi, many times he saved me from serious problem. Aneka sari gambhiryavadanta vishayagalinda devaru nannanna bidisidanu. Yesterday I was in Bombay. Nenne divasadalli nannu Bombayalli agide. I met a very rich man. ನಾನು ಬಹಳ ಐಶ್ವರ್ಯವಂತನಾದ ಮನುಷ್ಯನನ್ನು ಭೇಟಿ ಮಾಡಿದೆ. His house in Bombay is like a palace. ಆ ಬಾಂಬೆಯಲ್ಲಿ ಆತನ ಮನೆ ಎನ್ನುವುದು ಅರಮನೆಯ ಹಾಗೆ ಇದೆ. In the sitting room you can put 200 people. ಅವರು ಕುಳಿತುಕೊಳ್ಳುವಂತ ಕೋಣೆಯ ಒಳಗಡೆ ಜನ ಬಂದು ಕುಳಿತುಕೊಳ್ಳುವ ಕೋಣೆಯಲ್ಲಿ 200 ಜನನ ಕುಳಿಸಬಹುದು. I told him how Jesus saved me. ನಾನು ಅವರ ಬಳಿಯಲ್ಲಿ ಮಾತಾಡಿದೆ, ಯೇಸು ಹೇಗೆ ನನ್ನನ್ನು ರಕ್ಷಿಸಿದನು ಎಂದು ಅವರಿಗೆ ಹೇಳದೆ. He thought, I'm a very rich pastor. ಅವರು ಚಿಂತೆ ಮಾಡಿದ್ರು ನಾನು ಬಹಳ ಐಶ್ವರ್ಯವಂತನಾದ ಬೋಧಕನು ಎಂದು. I told him 15 times I was in prison. ನಾನು ಅವರಿಗೆ ಹೇಳದೆ 15 ಸಾರಿ ನಾನು ಸೆರೆಮನೆಗೆ ಹೋಗಿದ್ದೇನೆ. 15 times God took me out of prison. 15 ಸಾರಿ ದೇವರು ನನ್ನನ್ನು ಸೆರೆಮನೆಯಿಂದ ಹೊರಗಡೆ ಕರೆತಂದಿದ್ದಾನೆ.
His wife, his daughter, all were looking like this. ಅವರ ಹೆಂಡತಿ ಮತ್ತು ಮಗಳು ನನ್ನನ್ನು ಬಹಳ ಗಂಭೀರ್ಯವಾಗಿ ನೋಡ್ತಾ ಇದ್ದಾರೆ. I said, I am a zero. ನಾನು ಹೇಳಿದೆ ನಾನು ದೊಡ್ಡ ಸೊನ್ನೆ ಮಾತ್ರ. But my Jesus. ಆದರೆ ನನ್ನ ಯೇಸು. How many of you can say, in the past you failed? ನೀವು ಎಷ್ಟು ಜನ ಹೇಳಲಿಕ್ಕಾಗಿ ಸಾಧ್ಯ? ನಿಮ್ಮ ಜೀವನದ ಹಿಂದಿನ ಕಾಲದಲ್ಲಿ ನೀವು ಸೋಲು ಕಂಡವರು. But even when you failed, ಆದರೂ ನೀವು ಸೋಲನ್ನು ಅನುಭವಿಸಿದರು, Jesus came and picked you up. ಯೇಸು ಬಂದು ಆತನು ನಿಮ್ಮನ್ನು ಕೈ ಹಿಡಿದು ಆತನ ಮೇಲಕ್ಕೆ ಎತ್ತಿದನು. He helped you. ಆತನು ನಿಮಗೆ ಸಹಾಯ ಮಾಡಿದನು. Ebenezer means the God who helped you in the past, he will help you this month and in the future. Ebenezer ennuvudadare iduvaregu ninanna sahaya madida devaru aatu ninna mundeyu aatu ninige sahaya madutane embudagi. People forget, jana marthogtare, but you should not forget Jesus. Nee aadare nee ondu kaaladalli yesuvanna mariyabaradu. You should write down, nee bariddirabeku, thank you Jesus, you helped yesuve nanige sahaya madiddi. 1992 you helped me. 1992 isveli ni nanage sahaya madide. 1993 you helped me. 1993 isveli ni nanage sahaya madide. And then tell him, Ebenezer, aga divu helbeku devare ninu Ebenezer agide. And the same God, ade devaru, who helped you, nimage sahaya madidathanu, will help you this month. Ee tingalu nimage sahaya madutane. I don't know about you, nimma kurutagi nanage gottilla. Whenever I remember Jesus, nanu yavagadru Yesu swamiyana nenpiskondre, how he helped me, aatu nanage yav rite sahaya madidanindu nenpiskondre, I cannot but cry. Nanage bere yenu madakagala, aloduk matra nanna kayili sadhya. I'm humbled, nanu taggalpattavanu, and I want to lift up the name of Jesus. Nanu Yesuvina naamavanna matra nanna mele ettalikkage bayistene. How many of you ready to stand up and lift up this name of Jesus? ಎಷ್ಟು ಜನ ಎದ್ದು ನಿಂತು ಯೇಸುವಿನ ನಾಮವನ್ನು ಮಹಿಮೆ ಪಡಿಸಲಿಕ್ಕಾಗಿ ಇಷ್ಟಪಡುತ್ತೀರಿ? Tell him, Ebenezer, ಗಟ್ಟಿಯಾಗಿ ಕೈಗಳನ್ನು ಮೇಲೆ ಎತ್ತಿ ಹೇಳ್ರಿ, ನನ್ನ ದೇವರು ನನಗೆ Ebenezer. You helped me in the past. Devare iduvaregu nee nanage sahaya madidi. You loved me in the past. ನನ್ನ ಹಿಂದಿನ ಕಾಲಗಳಲ್ಲಿ ನೀನು ನನ್ನನ್ನು ಪ್ರೀತಿಸಿದ್ದಿ. Today, on the 1st of February, ee February tingala modaliya dinadandu, I want to declare, naavu gattiyagi koogi helalikkage bayistare, you are the Lord Ebenezer. Kartare ninu Ebenezer. You will help me in the future. Nannanna bhavishyadalli nee nanage sahaya maduvudakkagi stotra. Come on, give him some praise. Yaradru kaigalanna mele ketti gattiyagi devara sammukhadalli stotra helri, stotra helri. Eshtu gattiyagi devarige stotra helalikke sadhyavagutta, gattiyagi devarige stotra helri, devarige stutiyanna kodri. From your heart, ನಿಮ್ಮ ಹೃದಯದ ಅಂತರಾಳದಿಂದ, ಫಾದರ್, ಇನ್ ದ ನೇಮ್ ಆಫ್ ಜೀಸಸ್, ತಂದೆಯೇ ಯೇಸುವಿನ ನಾಮದಲ್ಲಿ, ಐ ರಿಲೀಸ್ ಅನ್ ಎಕ್ಸ್ಟ್ರಾಡಿನರಿ ಅನಾಯಿಂಟಿಂಗ್. ನಾನು ವಿಶೇಷವಾದ ಅಭಿಷೇಕವನ್ನು ನಾನು ಬಿಡುಗಡೆ ಮಾಡುತ್ತಾ ಇದ್ದೇನೆ. ಅನ್ ಅನಾಯಿಂಟಿಂಗ್ ಆಫ್ ದ ಹೋಲಿ ಸ್ಪಿರಿಟ್, ಪವಿತ್ರಾತ್ಮನ ಅಭಿಷೇಕ. ದಟ್ ದ ಹೋಲಿ ಸ್ಪಿರಿಟ್ ವಿಲ್ ಹೆಲ್ಪ್ ಯು, ಪವಿತ್ರಾತ್ಮನಾದ ದೇವರು ತಾನು ಇವರಿಗೆ ಸಹಾಯ ಮಾಡಲಿ. ದಿಸ್ ಮಂತ್ ವಿಲ್ ಬಿ ದ ಮಂತ್ ಆಫ್ ಎಬಿನೇಸರ್. ಈ ತಿಂಗಳು ಎಬಿನೇಸರ್ ತಿಂಗಳಾಗಿರಲಿ. ಎಕ್ಸ್ಟ್ರಾಡಿನರಿ ಹೆಲ್ಪ್, ವಿಶೇಷವಾದ ಸಹಾಯ. From God the Father, God the Son, and the God the Holy Spirit. ತಂದೆಯಾದಂತ ದೇವರಿಂದಲೂ, ಕುಮಾರನಾಗಿರುವ ಯೇಸು ಕ್ರಿಸ್ತನಿಂದಲೂ, ಪವಿತ್ರಾತ್ಮನಾದ ದೇವರಿಂದಲೂ, miracles will happen for you. ಅದ್ಭುತಗಳು ನಿಮಗಾಗಿ ನಡೆಯಲಿ. Help is coming from heaven. ಸಹಾಯ ಈಗ ಪರಲೋಕದಿಂದ ನಿಮಗೆ ಇಳಿದು ಬರುತ್ತಾ ಇದೆ. Help is on the way. ಈಗ ಸಹಾಯವು ಈಗ ಮಾರ್ಗದಲ್ಲಿ ಇದೆ. Because he is the same God. ಕಾರಣ ಆತನು ಅದೇ ದೇವರು. He is Ebenezer. ಆತನು Ebenezer. If you believe that, put your hands together. ಅದು ನಂಬುವರಾಗಿದ್ರೆ ಮಾತ್ರ ಎರಡು ಕೈಗಳನ್ನು ಗಟ್ಟಿಯಾಗಿ ತಟ್ಟುತ್ತ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ಎರಡು ಕೈಗಳನ್ನು ಗಟ್ಟಿಯಾಗಿ ತಟ್ಟಿ ನಾವು ಅಲ್ಪ ನಿಮಿಷ ಸ್ತೋತ್ರ ಮಾಡೋಣ, ಸ್ತೋತ್ರ ಮಾಡೋಣ, ಸ್ತೋತ್ರ ಮಾಡೋಣ, ಸ್ತೋತ್ರ ಮಾಡೋಣ, ದೇವರಿಗೆ ಸ್ತೋತ್ರ ಮಾಡೋಣ. ಪಾಸ್ಟ್ರುಗಳು ನಾವು ಮುಂದೆ ಬರಬೇಕಾದ್ರೆ ನಮ್ದು ಕೈಗಳನ್ನು ತಟ್ಟಿ ಸ್ತೋತ್ರ ಮಾಡೋಣ. ಈ ತಿಂಗಳನ್ನು ಕೂಗಿ ಹೇಳೋಣ, Ebenezer, ನಮಗೆ ಇದುವರೆಗೂ ನಮ್ಮನ್ನು ಸಹಾಯ ಮಾಡಿದ ದೇವರು ಆತನ. ಈ ಫೆಬ್ರವರಿ ತಿಂಗಳಲ್ಲೂ ದೇವರು
ಆತನು ನಮಗೆ ಸಹಾಯ ಮಾಡುತ್ತಾನೆ ಎಂಬುದಾಗಿ ಬಾಯಿ ತೆರೆದು ದೇವರಿಗೆ ಸ್ತೋತ್ರ ಮಾಡೋಣ. ಅಡ್ವಾನ್ಸ್ ಆಗಿ ದೇವರಿಗೆ ಕೈಗಳು ತಟ್ಟಿ ಸ್ತೋತ್ರ ಮಾಡೋಣ. ಈ ಫೆಬ್ರವರಿ ತಿಂಗಳು ದೇವರದನ್ನ ಹಣಕಾಸಿನ ವಿಷಯದಲ್ಲಿ ಸಹಾಯ ಮಾಡ್ತಾನೆ. ಈ ಫೆಬ್ರವರಿ ತಿಂಗಳಲ್ಲಿ ದೇವರದನ್ನ ಆತ್ಮಿಕ ವಿಷಯದಲ್ಲಿ ಸಹಾಯ ಮಾಡ್ತಾನೆ. ಈ ಫೆಬ್ರವರಿ ತಿಂಗಳಲ್ಲಿ ದೇವರದನ್ನ ದಾಂಪತ್ಯ ವಿಷಯಗಳಲ್ಲಿ ಸಹಾಯ ಮಾಡ್ತಾನೆ. ಈ ಫೆಬ್ರವರಿ ತಿಂಗಳಲ್ಲಿ ದೇವರದನ್ನ ಕುಟುಂಬದ ವಿಷಯಗಳಲ್ಲಿ ಸಹಾಯ ಮಾಡ್ತಾನೆ. ಈ ಫೆಬ್ರವರಿ ತಿಂಗಳು ನನ್ನ ಜೀವಿತದ ಎಲ್ಲಾ ಮಂಡಲಗಳಲ್ಲೂ ದೇವರು ನನಗೆ ಸಹಾಯ ಮಾಡ್ತಾನೆ ಎಂದು ಕೈಗಳನ್ನು ತಟ್ಟಿ ಗಟ್ಟಿಯಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಕೈಗಳನ್ನು ತಟ್ಟಿ ಗಟ್ಟಿಯಾಗಿ ಸ್ತೋತ್ರ ಮಾಡೋಣ. ನನಗೆ ಸಹಾಯ ದೇವರು ಮಾಡ್ತಾನೆ. ನನ್ನ ದೇವರು ನನಗೆ ಸಹಾಯದ ಬಂಡೆ. ನನ್ನ ದೇವರು ನನಗೆ ಸಹಾಯದ ಬಂಡೆ. ಕೈಗಳನ್ನು ತಟ್ಟಬೇಕಾದ್ರೆ ಬಾಯಿ ತೆರೆದು ಕೂಗಿ ಹೇಳ್ತಾ ಇರಿ, ಎಬಿನೇಸರ್, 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 ಎಬಿನೇಸರ್. ಇದುವರೆಗೂ ನಮ್ಮನ್ನ ನಡೆಸಿದ ದೇವರು, ಇದುವರೆಗೂ ನಮ್ಮನ್ನ ಕಾಪಾಡಿದ ದೇವರು, ಇದುವರೆಗೂ ನಮಗೆ ಸಹಾಯ ಮಾಡಿದ ದೇವರು, ಇನ್ನು ಮುಂದಕ್ಕೂ ನಮಗೆ ಸಹಾಯ ಮಾಡೋದಿಕ್ಕೆ ಆತನು ಮಾತ್ರವೇ. ಒಳ್ಳೆಯ ಎಬಿನೇಸರ್ ಆಗಿರೋದರಿಂದ ಆ ಒಳ್ಳೆಯ ದೇವರಿಗೆ ಒಂದು ಒಳ್ಳೆಯ ಚಪ್ಪಾಳೆಯನ್ನ ತಟ್ಟುತ್ತ ದೇವರ ನಾಮವನ್ನ ಸ್ತುತಿಸೋಣ. ಪರಿಶುದ್ಧನಾದಂಥ ನಮ್ಮ ದೇವರೇ, ಈ ಮುಂಜಾನೆಯ ಸಮಯಕ್ಕಾಗಿ ಮತ್ತೊಂದು ಆವೃತ್ತಿ ನಿಮಗೆ ನಾವು ಸ್ತೋತ್ರ ಮಾಡುತ್ತೇವಪ್ಪ ದೇವರೇ. ಎರಡನೇ ತಿಂಗಳಿನಲ್ಲಿ ಸ್ವಾಮಿ ಈ ಮೊದಲನೇ ದಿನದಲ್ಲಿ ಕರ್ತನೆ ನಮ್ಮೊಟ್ಟಿಗೆ ನೀನು ಮಾತನಾಡಿದಕ್ಕಾಗಿ ಸ್ತೋತ್ರ. ನಿಮ್ಮ ಸನ್ನಿಧಾನದಲ್ಲಿ ಈಗ ನಾವು ಸಭೆಯಾಗಿ ಕೂಗಿ ಅರಿಕೆ ಮಾಡುತ್ತೇವೆ, ಇದುವರೆಗೂ ನಮಗೆ ಸಹಾಯ ಮಾಡಿದಂತ ಎಬಿನೇಸರೇ, ಇದುವರೆಗೂ ನಮ್ಮನ್ನ ನಡೆಸಿದಂತ ಎಬಿನೇಸರೇ, ಇನ್ನು ಮುಂದಕ್ಕೂ ನಮ್ಮನ್ನ ನಡೆಸೋದಿಕ್ಕೆ, ಇನ್ನು ಮುಂದಕ್ಕೂ ನಮಗೆ ಸಹಾಯ ಮಾಡೋದಿಕ್ಕೆ ನೀನು ಒಳ್ಳೆಯ ಎಬಿನೇಸರ್ ಆಗಿರೋದಕ್ಕಾಗಿ ಸ್ತೋತ್ರಪ್ಪ. ಈ ತಿಂಗಳಿಗೆ ಕೊಟ್ಟಂತ ವಾಗ್ದಾನಕ್ಕಾಗಿ ಸ್ತೋತ್ರ. ನಮಗೆ ಎಬಿನೇಸರ್ ಆಗಿದ್ದು, ನಮ್ಮ ಕುಟುಂಬಗಳಿಗೆ ಎಬಿನೇಸರ್ ಆಗಿದ್ದು, ನಮ್ಮ ಸಭೆಗೆ ಎಬಿನೇಸರ್ ಆಗಿದ್ದು, ಇದುವರೆಗೂ ನಮ್ಮನ್ನ ನಡೆಸಿದಂತೆ ಇನ್ನು ಮುಂದಕ್ಕೂ ನಮ್ಮನ್ನ ನಡೆಸು ಕರ್ತನೆ. ಈ ತಿಂಗಳು ಪೂರ್ತಿ ನಮ್ಮನ್ನ ನಡೆಸು ಎಂದು ನಾವು ಪ್ರಾರ್ಥಿಸುತ್ತೇವೆ. ನಿಮ್ಮ ಕೃಪೆ, ನಿಮ್ಮ ಸಾನ್ನಿಧ್ಯವನ್ನ, ನಿಮ್ಮ ಸಹಾಯವನ್ನ ನಾವು ಕೇಳುತ್ತೇವೆ. ವಾಕ್ಯದಲ್ಲಿ ನಿಂತು ಮಾತನಾಡೋದಿಕ್ಕೆ ನಿಮ್ಮ ದಾಸರನ್ನು ಬಲಪಡಿಸಿ ಉಪಯೋಗಿಸಿದಕ್ಕಾಗಿ ಸ್ತೋತ್ರ. ಬಂದಂತ ಜನರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ನಿನ್ನ ಜನರನ್ನ ತಂದೆ ಮಗ ಪರಿಶುದ್ಧಾತ್ಮನ ನಾಮದಲ್ಲಿ ಕರ್ತನೇ ನಾವು ಆಶೀರ್ವದಿಸಿ ಪ್ರಾರ್ಥಿಸುತ್ತೇವೆ ಸ್ವಾಮಿ. ಹಾಗೆ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ದಾಸನಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಅವರಾಗಿರುವ ಸ್ಥಳದಲ್ಲಿ ನಿಮ್ಮ ಪ್ರಸನ್ನತೆ ಅವರ ಸಂಗಡ ಇರಲಪ್ಪ. ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳುತ್ತೇವೆ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಮಹಿಮೆ ನಿಮಗುಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆ. ಆಮೆನ್. ತಂದೆಯಾದ ದೇವರ ಪ್ರೀತಿಯು, ಯೇಸು ಕ್ರಿಸ್ತನ ಕೃಪೆಯು, ಪರಿಶುದ್ಧಾತ್ಮನ ಅನ್ಯೋನ್ಯತೆಯು, ಸಹವಾಸವು ನಮ್ಮೊಂದಿಗೂ ಇಂದು ಕೇಳಲ್ಪಟ್ಟಂಥ ವಾಗ್ದಾನದ ಸಂದೇಶದೊಂದಿಗೂ ಇಲ್ಲಿ ಕೂಡಿ ಬಂದಿರುವಂಥ ಪ್ರತಿಯೊಬ್ಬೊಬ್ಬರೊಂದಿಗೂ ಇಂದಿಗೂ ಎಂದಿಗೂ ಕರ್ತನ ಎರಡನೇ ಬರೋಣದವರೆಗೂ ಉಂಟಾಗಿರಲಿ. ಇದುವರೆಗೂ ನಮಗೆ ಸಹಾಯಕನಾಗಿದ್ದಂತ ಆ ಒಳ್ಳೆಯ ಎಬಿನೇಸರ್ನ ಕಡೆಗೆ ಎರಡು ಕರಗಳನ್ನೆತ್ತಿ ಗಟ್ಟಿಯಾಗಿ ಜಯಘೋಷ ಮಾಡೋಣ. ಹಲ್ಲೆಲೂಯಾ.